ನೀವಿದ್ದೀರಾ ಗೊತ್ತು ನಮಗೂ ನಮಗೆ ಇದಕ್ಕೆ ಬರ್ಬೇಡ ನಿಮ್ಮ ಮೇಲೆ ಅಲ್ಲ ನಮ್ಮ ಗಾಡಿ ಮೇಲೆ ನಮಗೆ ಇರಬೇಕು ಕೊಡ್ತಾರೆ ಅನ್ಕೊಂಡ್ರು ನೋಡು ಈ ಬೆಣ್ಣೆ ಅನ್ಕೊಂಡ್ರು ಅಂತ ಏನು ಅದು ಮಾಮಿ ಬೆಣ್ಣೆ ಅನ್ಕೊಂಡೆ ಮಾ ನೋಡ್ದ ಹಂಗೆ ಐತೆ ಬ್ರೋ ಯೋ ಏನ್ರು ಇಲ್ಲಿ ಡ್ರೈವರ್ ಲಿಂಗ ಅವರೇ ಅಪ್ಪ ಅಮ್ಮನ ದುಡ್ಡ ಶೋಕಿ ಮಾಡೋರಲ್ಲ ನಾವು ಅದೇ ಗಾಡಿಗಳು ಜಾಸ್ತಿ ಇವಾಗ ಕಾಣಿಸೋದು ಸ್ಪ್ಲೆಂಡರ್ ತಗೊಂಡ್ಬಿಟ್ಟು ಫುಲ್ಲು ಆರನ್ಗಳು ಗಿರನ್ಗಳು ಎಲ್ಲ ಹಾಕ್ಸ್ಬಿಟ್ಟಿರ್ತಾರೆ ಅವರು ಟ್ರೂ ಟ್ರೂ ಮಿಶ್ರಣ ಥ್ರೂ ಮಿಶ್ರಣ ನನಗೆ ಗೊತ್ತಿಲ್ವೇ ಸಾರಿ ಮಿಶ್ರ ಪೇಡಾ ಫ್ಯಾಕ್ಟ್ರಿ ಲೆಫ್ಟು ಏನು ಜನ ಆಗುರು ಡೈರೆಕ್ಟಾಗಿ ನುಗ್ಗಿಬಿಡೋದಷ್ಟೇ ಇಂಡಿಕೇಟ್ರ್ ಹಾಕಲ್ಲ ಏನೂ ಇಲ್ಲ ಅವ್ರಿಗೆ ನುಗ್ತಿರ್ಬೇಕಷ್ಟೇ ಯಾರೋ ಇಲ್ಲೋಡಿಲ್ಲಿ ಇಲ್ಲೋಡಿಲ್ಲಿ ಈ ಆಂಟಿ ನೋಡು ಆಂಟಿ ಫುಲ್ ಕೂಲಿಂಗ್ನೆಸ್ ಹಾಕೊಂಡು ಏನು ಬರ್ತಾರೆ ಗೊತ್ತಾ ಸೊ ಗುರು ಈಗ ದೋಸೆ ತಿನ್ಕೊಂಡು ಆಮೇಲೆ ನನ್ನ ಬೈಕ್ನ ಸರ್ವಿಸ್ ಸೆಂಟ್ರ್ ಕೊಡೋಣ ಇನ್ನೇನು ಎಲ್ಲಿದೆ ಗುರು ಇನ್ನು ಎಷ್ಟು ದೂರ ಗುರು 600 ಮೀಟ್ರು ಅರ್ಧ ಕಿಲೋಮೀಟ್ರು ಮ್ಯಾಮ್ ನಿಮ್ಮ ಗಾಡಿ ಮಾತ್ರ ಬೀಟು ನೆಕ್ಸ್ಟ್ ಲೆವೆಲ್ ಬರುತ್ತೆ ಗೊತ್ತಾ ಹೋದ ಸಾರ ಹೊಟ್ಟಿದ್ಯಾ ಸರಿ ಹಾಗಾದ್ರೆ ನಾನು ಹಿಮಾಲಯನ್ ತೊಗೊಂಡ್ರೆ ನಂಗೆ ಕೊಟ್ಬಿಡ್ತೀಯಾ ನಂಗೆ ಇದು ಸೈಲೆನ್ಸರ್ ಹ್ಞೂ ನಂಗೆ ಕೊಡಿಸ್ಬಿಡ್ಬೇಕು ಮತ್ತೆ ಕೊಡಿಸ್ಬಿಟ್ಟು ದುಡ್ಡು ಕೊಡೋ ಅನ್ಬೇಕು ಅನ್ಬಾರ್ದು ಇಲ್ಲಪ್ಪ ನೀವೇನು ಮಾಡಲ್ಲ ಹಲೋ ನಾವು ಬಂದಿರೋದು ಊರು ಒಳಗಡೆ ಹೊರಗಡೆ ಇಲ್ಲ ಇಷ್ಟಮ್ ಸೋಲೋ ಅಂತ ಯಾಕೆ ಮ್ಯಾಮ್ ಹಂಗೆ ಬರ್ತಿದ್ಯಾ ಏನಂತ ಇಲ್ಲ ನಿಲ್ಲಿಸ್ಬೋದಿತ್ತಪ್ಪ ಅವನು ಯಾಕೋ ಅಲ್ಲೇ ನಿಲ್ಲಿಸ್ಬಿಡಿ ಒಳಗಡೆ ತಗೊಂಡೋಗಿ ಅಲ್ಲಾಗ್ದ ಅವನು ಇಲ್ಲೇ ಆಗ್ಬೋದಿತ್ತು ಮ್ಯಾಮ್ ಇಲ್ಲೇ ಆಗ್ಬೋದಿತ್ತಲ್ಲ ಮ್ಯಾಮ್ ಆರಾಮಾಗಿದೆ ಬೇಡ ನಿನ್ನ ಲಗೇಜ್ ನೀವಿದ್ದೀರಾ ಗೊತ್ತು ನಮಗೂ ನಮ್ಗೆ ಇದಕ್ಕೆ ಬರ್ಬೇಡ ನಿಮ್ಮ ಮೇಲೆ ಅಲ್ಲ ನಮ್ಮ ಗಾಡಿ ಮೇಲೆ ನಮಗಿರಬೇಕು ಸೊ ನಮ್ಮ ಮಾಮ್ ಹೊಸ ವ್ಲಾಗರ್ನ ಹುಡುಕ್ತಾವನೆ ಹೊಸ ಪ್ರತಿಭೆಗಳನ್ನ ಬೆಳೆಸ್ತಾವನೆ ಬೆಳೆಸ್ತಾನ ನೀನು ಹುಟ್ಟಿಸ್ತಾ ಇದೀಯಾ ಅವನಿನ್ನು ಬೆಳೆಸ್ಬೇಕು ಹುಟ್ಟಿಸಿದಾದ್ಮೇಲೆ ಏ ಬಾರ ಇಲ್ಲಿ ಮಗ ಹಲೋ ನಿತೀಶ್ ಬಾಯಲ್ಲಿ ಇಲ್ಲ ಇದೆ ಬಾರು ಮುಚ್ಕೊಂಡು ಎಲ್ಲೆಳ್ತೀನಿ ಗಾಡಿ ಹೊಡಿಯೋದು ಬೇಡವೆ ದೂರ ಹೊಡಿಬೇಕು ಸಿಂಗಲ್ ಕೊಡೋದ್ವಿ ಅಂತ ಟಿಫನೇ ಮಾಡೋದ ಬೆಳಗ್ಗೆ ಟಿಫನ್ ಮಾಡೋದು ಸೊ ನಮ್ಮ ನಿತೀಶ್ ಆರ್ಡರ್ ಮಾಡೋನೆ ನೋಡೋದ ಹೆಂಗಿದೆ ಅಂತ ಬ್ರೋ ನೀನೇ ಹೇಳ್ಬಿಡು ನೀನೇ ತಾನೇ ಇಲ್ಲ ಹೇಳು ಸ್ಪೆಷಲ್ ಯಾರ್ಯಾರು ದಾವಣಗೆರೆ ಅವನೇನು ಹೇಳ್ತಾ ನೋಡು ಅವನು ಅವನೇನು ಹೇಳ್ತಾ ನೋಡು ಎಷ್ಟು ಬೇಕು ಅಷ್ಟು ಹಾಕೋಬೋದು ಅಂತ ಹೇಳ್ದು ನೋಡ್ದಾ ನಂಗೆ ಗೊತ್ತು ನೀನು ತಿನ್ನ ಕೊಟ್ಟಿದ್ದೋ ಇಲ್ಲ ಮುಂಚೆ ಒಂದು ದೋಸೆ ಆಗ್ತಾಯಿದ್ದು ಇಲ್ಲ ಮುಂಚೆ ದೋಸೆ ಆಗ್ತಿದ್ದ ಹೆವಿ ಹೆವಿ ಅಂದ್ಬಿಟ್ಟು ತೆಗ್ದಾಕ್ಬಿಟ್ರು ನಮ್ಮೂರಲ್ಲಿ ಇಲ್ಲಿ ಪಲ್ಯ ಇಲ್ಲಿ ಚಿತ್ರಾನ್ನ ಎಲ್ಲ ಸೇರಿಸ್ಕೊಡೋರು ಏನೋ ಇದು ಅಪ್ಪ ಏನೋ ಇದು ಬೆಣ್ಣೆನಾ ಪಲ್ಯನ ಆಲೂಗಡ್ಡೆನಾ ಬೆಣ್ಣೆ ಅನ್ಕೊಂಡ್ಬಿಟ್ಟು ಸೇಮ್ ಬೆಣ್ಣೆ ತರನೇ ಐತೆ ಅಪ್ಪ ನಾನು ಅದನ್ನೇ ಅನ್ಕೊಂಡೆ ಏನಿದು ಬೆಣ್ಣೆ ಅನ್ಬಿಟ್ಟು ಬೆಣ್ಣೆ ಹಿಂಗೆ ಕೊಡ್ತಾರೆ ಅನ್ಕೊಂಡು ನೋಡು ಇಲ್ಲಿ ಬೆಣ್ಣೆ ಅನ್ಕೊಂಡ್ರಂತೆ ನೋಡ್ದ ಹಂಗೆ ಐತೆ ಬ್ರೋ ಚೆನ್ನಾಗಿದ್ಯಾ ಬಟ್ ಖರ ಸೈಕಾಗಿದೆ ಖರ ಯಾವುದು ಯಾವ್ದು ತಿಂದ ಚಟ್ನಿನಾ
ಸರಿ ನಾವು ಮುಗಿಸಿ ಡೈರೆಕ್ಟ್ ಎಲ್ಲ ಸಿಗತ್ತ ಬನ್ನಿ ಮ್ಯಾಮ್ ತಿನ್ಬಿಡು ವಯಸ್ಸು ಅಲ್ಲಿಗೆ. ಇವತ್ತಿನ ಬ್ರೇಕ್ಫಾಸ್ಟ್ ಮುಗೀತು, ಚೆನ್ನಾಗಿತ್ತು, ಪರವಾಗಿಲ್ಲ. ಏನು ಮ್ಯಾಮ್ ಇದು ಯಾವ್ದು ಗುರು ಟ್ರಾಫಿಕ್ ಇದು ಯಪ್ಪ? ಅಯ್ಯೋಯ್ಯೋ ಮ್ಯಾಮ್, ಬ್ರೇಕ್ ಹಿಡಿತಾನೆ ಇಲ್ಲಲ್ಲ ಮ್ಯಾಮ್ ಇದು. ಅಲ್ಲ 80 ಸೆಕೆಂಡ್ಗೋಸ್ಕರ ಅಷ್ಟೊತ್ತು ನಿಮ್ಕೋ ಯಾರು ಅದು? ಯೋ ಏನ್ರು ಇಲ್ಲಿ ಡ್ರೈವರ್ ಲಿಂಗ್ ಅವ್ರೆ ಅಕ್ಕ ಚೆಲ್ಲು ಚಿತ್ತಾರ. ಏ ಅಯ್ಯೋ ಇಲ್ಲಿ ಹೆಂಗ್ಸರಿಗೆ ಗಾಡಿಗಳು ಕೊಟ್ಬಿಟ್ಟು ಅಪ್ಪ ರೋಡ್ಗಳಿಗೆ ಇಳಿದ್ಬಿಟ್ಟವ್ರೆ, ಹುಷಾರು. ಅವಕ್ಕ ನೋಡಲ್ಲಿ ಬಿಡ್ತಾನೆ ಇಲ್ಲ ಚೆಲ್ಲು ಚಿತ್ತಾರ, ಅದ್ರ ಹಿಂಗೆ ಕುತ್ಕೊಂಡ್ಬಿಡು ಕ್ರಾಸಾಗಿ. ಮೊನ್ನೆ ಸರ್ವಿಸ್ ಮಾಡ್ಸಿರೋದು ಮ್ಯಾಮ್, ಮೊನ್ನೆ ಸರ್ವಿಸ್ ಮಾಡ್ಸಿರೋದು. ಹುಷಾರ್ ಬಿಸಿದೆ ಸೈಲೆನ್ಸರು ಮತ್ತೆ ಕೈಯಾಗಿ ಬಿಡೋರು ಏನ್ ಹೇಳ್ತಾರೆ. ಏನ್ ನೋಡ್ತೀರಿ ಸುಮ್ನೆ ಜನಕ್ಕೆ ಅಷ್ಟೇ ಆ ಲಗೇಜ್ ಹಾಕೊಂಡು ಸ್ಪೀಡ್ ಆಗಿ ಹೋಗ್ತಾ ಇಲ್ಲ. ನಾವು ರೋಡ್ ನಾಗ ಇದ್ದಾಗ ಬೂಮ್ ಬೂಮ್ ಮಾಡೋರು ಯಾಕಂದ್ರೆ ನಾವು ನಿಂತಾಗ ಊನಾದಿಂದ ಬರ್ತಾರಲ್ಲ ಆ ಊರು ವಯಸ್ಸಿಗೆ ವಯಸ್ಸಿಗೆ ಬರ್ತಾರ ಇಷ್ಟೋರ್ಗೆ ಹೋಗ್ಬೇಕಾದ್ರೆ ಯಾಕೆ ಕೇಳಿದ್ರು ಕೇಳಿದ್ರೆ ಟೈಮಿಂಗ್ ನಾವಿಂಗೆಲ್ಲ ಆಡ್ಕೊಂಡಿದ್ದೇವೆ ನಾವು ನಿಧಾನಕ್ಕೆ ಹೋಗ್ತೀವಿ ಎಲ್ಲ ಹಾಕೊಂಡು ಬಿಡಬೇಕಾಗ ಏನಿಲ್ಲಾರಿ ಆರಾಮಾಗಿ 70 ಅಂದ್ರೆ ಇದು ಎಲ್ಲ ಕಡೆಗೆ ಲೈಟ್ ಅದಾವ ಅದು ಲೈಟ್ ಇಲ್ಲಿಲ್ಲ ಅಲ್ಲಿ ಇಲ್ಲಿ ಲೈಟ್ ಅದಾವ ಅದಕ್ಕಿಲ್ಲ ಹಂಗಲ್ಲ ಅದು ಒಂದೇ ಬೈಕು ಮಾಡಿಫಿಕೇಶನ್ ಬೇರೆ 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 ಈಗ ನೀವು ಬಟ್ಟೆ ಹೆಂಗ್ ಉಟ್ಕೊಂಡಿದ್ರೆ ಅವ್ರ ಬಟ್ಟೆ ಆ ಡಿಫ್ರೆಂಟ್ ಅಷ್ಟೇ ಒಂದೇ ಮೆಟೀರಿಯಲ್ ಹೆಂಗ್ ಹೊಲ್ಸ್ಕೊಂತೀರ ಬೇರೆ. ಅಪ್ಪ ದೇವ್ರೆ ಇವ್ರು ಇವ್ರ ಕ್ವಶನ್ಗಳು ಇವ್ರ ಕ್ವಶನ್ಗಳು ಮಾತ್ರ ನಿಲ್ಲಲಾಗರು. ಓ ಏನಿದು ದಾವಣಗೆರೆ ಕಲರ್ ಕಲರ್ ಗ್ರೀನರಿ ಎಲ್ಲ ಹೋಗ್ಬಿಟ್ಟು ಕೇಸರಿ ಮಾಡ್ಬಿಟ್ಟವ್ರೆ. ವಿಮಲ್ ಬೋಲೋ ಜುಬಾ ಕೇಸರಿ ವಾ ಇಲ್ಲ ನೋಡಿಲ್ಲ ಅವ್ರ ಅವರೇ ಕ್ವಶನ್ ಹಾಕ್ತಾರೆ ಅವರೇ ಆನ್ಸರ್ ಮಾಡ್ತಾರೆ. ಅಪ್ಪ ಅಮ್ಮನ್ ಶೋ ದುಡ್ಡ ಶೋಕಿ ಮಾಡೋರಲ್ಲ ನಾವು ಅಲ್ಲ. ಅವರು ಯಾವ ಸೊಪ್ಪು ತಗೊಂಡಿದ್ದಾರೆ ಕೇಳಬೇಕಿತ್ತು. ಕೊತ್ತಿಮೀರಿಗೆ ಅದು ಮಿಕ್ಸ್ ಮಾಡಿದ್ರ ಇಲ್ಲ ಬೀಟಿಗೆ ಏನಾದ್ರು ಮಿಕ್ಸ್ ಮಾಡ್ಬಿಟ್ರ ಸೊಪ್ಪು ಸೊಪ್ಪು ಯಾವ್ದು ಮಿಕ್ಸ್ ಮಾಡಿದ್ರು ಅಂತ ಬೀಡಿ ಮಿಕ್ಸ್ ಮಾಡಿದ್ರ ಅಂತ ನಂದೆ ನಮ್ಮ ತಾತಪ್ಪ ಶೆಟ್ಟಿಗೆ ಹೆವಿ ಮೆದುಳು ಕೈ ಹಾಕ್ಬಿಟ್ಟು ಇಸ್ಕಿ ಇಸ್ಕಿ ಇಟ್ಬಿಡ್ತಾರೆ. ನನ್ನ ಗಾಡಿ ಒಳಗಡೆ ರೆಡಿ ಆಗ್ತಿದೆ ನೋಡೋಣ ಒಂದು ಹಾಫ್ ಅನ್ ಅವರ್ ಅಂತ ಹೇಳಿದ್ದಾರೆ. ಸೊ ಏನಾಗಿದೆ ಏನಾಗಿದೆ ಪ್ರಾಬ್ಲಮ್ ಅಂತ ತಿಳ್ಕೊಳ್ಳೋದಾ? ತೊಗೊಂಡಿದ್ದು ಒಂದು 10 ನಿಮಿಷಗಳ ಮಾಡಿಕೊಟ್ರು ಇದು ಲಾಕ್ ಆಗಿತ್ತಂತೆ. ಏನು ಮಾಡೋದು? ನೆಕ್ಸ್ಟ್ ಏನಾದ್ರು ಹೋದರೆ ಇದು ಫುಲ್ಲು ಚೇಂಜ್ ಮಾಡಿಸ್ಬೇಕು ಸೆಟ್ಟು. ನೋಡೋಣ ಏನಾಗುತ್ತೆ ಅಂತ.
ಸೊ ಮುಗೀತು. ಆದ್ರೂ ಒಂದು 200 ಕಿಲೋಮೀಟರ್ಸ್ ತನಕ ವಿತೌಟ್ ಬ್ರೇಕ್ ಹೊಡೆದಿದ್ದೀನಿ ಗೊತ್ತಾ, ಹೆಂಗಿರ್ಬೇಕು ನನಗೆ. ಏರ್ ಔಟ್ ಮಾಡಿದ್ದಾರೆ, ಏರ್ ಔಟ್ ಮಾಡಿಲ್ಲ, ಇದು ಮಾಡಿ ಚೇಂಜ್ ಮಾಡಿದ್ದಾರೆ. ಸೊ ಕಮಾನ್, ಡೈರೆಕ್ಟ್ ಹುಬ್ಳಿ ಕಡೆ ಹೋಗೋದ, ಇಲ್ಲಿಂದ ಡೈರೆಕ್ಟಾಗಿ ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ನಮ್ಮ ಪಯಣನ ಮುಂದುವರ್ಸೋಣ. ಎಲ್ಲಿಗೆ ಹೋಗುತ್ತೆ ಅಂತ ಒಂದೊಳ್ಳೆ ವ್ಯೂ ಪಾಯಿಂಟ್ ಸಿಕ್ಕರೆ ಮಧ್ಯದಲ್ಲಿ ನಿಲ್ಲಿಸ್ತೀನಿ. ಯಾವುದಿದು ಹಾವೇರಿ ತಾನೇ? ಏನು ಗುರು, ಜನರು ಮನೇಲಿ ಕೂತಿಲ್ವಾ? ಎಲ್ಲರೂ ಎಲ್ಲರೂ ರೋಡ್ಗೆ ಬಂದುಬಿಟ್ಟವ್ರೆ, ಏನೋ ಎಲ್ಲರೂ ರೋಡ್ ಮೇಲೆ ಬಂದುಬಿಟ್ಟವ್ರೆ. ಏನು ಮಗ, ಒಂದ್ಸಲ ಕೆಳಗಡೆ ರೋಡ್ ನೋಡಿ, ಒಂದ್ಸಲ ರೋಡ್ ನೋಡಿ, ಒಂದ್ಸಲ ರೋಡ್ ನೋಡಿ. ಏನು ಎಲ್ಲಿ ನೋಡಿದ್ರು ರೆಡ್, ಏನು ರಕ್ತಪಾತಗಳು ಮಾಡೋರ ಹೀಗೆ? ಮ್ಯಾಮ್ ವಿಮಲ್ ಬೋಲೋ ಜುಬಾ ಕೇಸರಿ. ನೀವೇನೋ ರೋಡ್ಗಳು ಬಂದಾಗ ಈ ಕಡೆ ಕೆಳಗಡೆ ಎಲ್ಲ ರೆಡ್ ರೆಡ್ ಬಿದ್ದಿರುತ್ತೆ, ತಿಳ್ಕೊಂಬಿಡಿ ನೀವೆಲ್ಲ ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀರಿ ಅಂತ. ಸದ್ಯ ನಮ್ಮ ಶೆಟ್ಟಿ ಗಾಡಿ ಹಾರನ್ ನೋಡಿತಿಲ್ಲ. ಮಳೆ ಶುರುವಾಯಿತು ಗುರು. ಅಲ್ಲಿ ನೋಡಲ್ಲಿ ಫೋನ್ ನಂಬರ್ ಇದೇ ಇಲ್ಲ, ಅಲ್ಲಿ ನಂಬರ್ ಪ್ಲೇಟು ಸೂರ್ಯಪುತ್ರ 178 ಅಂತ. ಇನ್ನೂ ಇಂಥದ್ದೇ ಗಾಡಿಗಳು ಜಾಸ್ತಿ ಇವಾಗ ಕಾಣಿಸೋದು. ಸ್ಪ್ಲೆಂಡರ್ ತೊಗೊಂಬಿಟ್ಟು ಫುಲ್ಲು ಆರನ್ಗಳು ಗಿರನ್ಗಳೆಲ್ಲ ಹಾಕ್ಸ್ಬಿಟ್ಟಿರ್ತಾರೆ ಅವರು. ಸೊ ನಮ್ಮ ಮಾಮ್ದೂ ಕ್ಲಿಯರ್ ಆಯಿತು, ಬೇಗ ಆಗೋಯ್ತು ಗುರು ಇವತ್ತು, ಪರವಾಗಿಲ್ಲ, ನಂದು ಬೇಗ ಆಯಿತು. ಧಾರವಾಡ ಅಂತಂದರೆ ಧಾರವಾಡ ಪೇಡ ಫೇಮಸ್ಸು. ಸೊ ನಾವು ಬಂದಿದ್ದೀವಿ ಮಿಸ್ಟರ್ ಪೇಡಾಗೆ. ಇಲ್ಲಿಗೆ ಬಂದಾಗ ಪೇಡ ತೊಗೊಂಡು ಹೋಗಲಿಲ್ಲ ಅಂತಂದರೆ ಪೇಡಾಗೆ ಅವಮಾನ. ಸೊ ಕಾಲು ಕೆ ಜಿ ಎರಡು ತೊಗೋತಿದ್ದೀವಿ. ಟ್ರೂ ಮಿಶ್ರನ ಥ್ರೂ ಮಿಶ್ರನ ನನಗೆ ಗೊತ್ತಿಲ್ವೇ, ಸಾರಿ. ಮಿಶ್ರ ಪೇಡ ಫ್ಯಾಕ್ಟ್ರಿ, ಯಾರಾದರೂ ಬಂದರೆ ಈ ಕಡೆ ಕಿರಿಗುರು ಕಡೆಯಿಂದ ಬಂದಿದೆ ಅಂತ ಹೇಳ್ಬಿಟ್ರಪ್ಪ. 750 ಕಳಿಸಿದ್ದೀನಿ. ಸೋನ್ ಪಾಪಡಿ, ಏನೋ ಹೆಸರು ಗೊತ್ತಿಲ್ಲ, ಕಾಜು ಬರ್ಫಿ. ಮ್ಯಾಮ್ ಎತ್ತಾಕೋ. ಸೊ ಇದು ನಾನೆರಡು ದೂದ್ ಪೇಡ, ಮತ್ತು ನಮ್ಮ ಮಾಮ ಎರಡು ದೂದ್ ಪೇಡ ತೊಗೊಂಡಿದ್ದಾನೆ. ಮಗ ನೀನೇನು ತೊಗೊಂಡೆ? ಬೈಲಿ ನಿತೇಶ್, ನೀನೇನು ತೊಗೊಂಡೆ? ನೀನೇನು ತೊಗೊಂಡೆ? ಒಂದು ದೂದ್ ಪೇಡ ಮತ್ತು ಇದೇನು ಬೆಳಗಾವ್ ಕುಂದ ಅಂತೆ. ಸೊ ಇದನ್ನ ಇವತ್ತು ರಾತ್ರಿ ಲವಾಕ್ ಮಾಡಿಬಿಡೋದಾ? ಅದು ಇರೋದಿಲ್ಲ, ಒಂದು 7 ಡೇಸ್ ಇರೋಲ್ಲ ಅಂತಲ್ವಾ? ಲಿಕ್ವಿಡ್ ಜೊತೆ ಸಾಲಿಡ್ ಚೆನ್ನಾಗಿರುತ್ತೆ, ಕಟ್ ಮಾಡು.